ರಣದೇವ, ನಿಲ್ಲಿಸು ನಿಲ್ಲಿಸು ನಿನ್ನ ಅಟ್ಟಹಾಸದ ದಿಟ್ಟತನದ ಶೂರತನವನ್ನು. ಈ ರಣದೇವನ ರಣರಂಗದಲ್ಲಿ ಹುಡಿ ಎಬ್ಬಿಸಿದ ಕುಂಬನಂತೆ ಬಂದಿಯಲ್ಲ, ಯಾವ ನೀನು ಬಡವ? ನಾನು ಯಾರು? ನಿನ್ನಂತ ಕಾಸ ಕೊಡ್ಡಿ ತಿಂದು ಬದುಕುವ ಹಂದಿ ನನ್ನ ಮಕ್ಕಳಿಗೆ ಬದ್ದು ಬುದ್ಧಿ ಕಲಿಸಲು ಬಂದಿರುವ ನಿನ್ನ ಪಾಲಿನ ಶತ್ರು. ಯಾವ ಶತ್ರು? ಬರೀ ಶತ್ರು ಅಷ್ಟೇ ಅಲ್ಲಲೇ, ನಿಮ್ಮಂತ ಗುಂಡ ನನ್ನ ಮಕ್ಕಳ ಚಂಡು ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಕರಕ್ಕೆ ಕಂಕಣ ಕಟ್ಟಿ ಸಿದ್ಧನಾಗಿ ಬಂದಿರುವನು ಈ ಗುಂಡ ನಾಡಿನಲ್ಲಿ ಜನಿಸಿದ ಗಂಡುಗಲಿ ವೀರ ಲಕ್ಷ್ಮಣ. ಗುಂಡ ನಾಡಿನಲ್ಲಿ ಜನಿಸಿದ ಗಂಡುಗುಲಿ ಎಂದು ನೀನು ಹಾರಾಡಿದರೆ ಕ್ಷಣದಲ್ಲಿ ನಿನ್ನ ರುಂಡ ಹಾರಿಸಬೇಕಾಗುತ್ತದೆ ಜೋಕೆ. ನಿನ್ನಂತ ಗುಂಡೆಗಳು ಎಷ್ಟೋ ಜನ ಆಗಿ ಹೋಗಿದ್ದಾರೆ ಈ ರಣದೇವರ ಹತ್ತಿರ. ಅಂಥದರಲ್ಲಿ ನೀನ್ಯಾವ ಗಿಡದ ತಪ್ಪಲೇ ಈ ರಣದೇವನಿಗೆ? ರಣದೇವ, ಈ ಲಕ್ಷ್ಮಣನ ಗುಂಡಿಗೆಯಲ್ಲಿ ಗಟ್ಟಿ ವಿಶ್ವಾಸ ಇರುವ ತನಕ, ನಮ್ಮ ಅಣ್ಣನ ಆಶೀರ್ವಾದ ನನ್ನ ಮೇಲಿರುವ ತನಕ, ಈ ನನ್ನ ತೋಳಿನಲ್ಲಿ ಆ ತಾಯಿ ಚೌಡೇಶ್ವರಿಯ ಕೊಟ್ಟ ಬಲ ಬದುಕಿರುವ ತನಕ ನನ್ನನ್ನ ನಿಮ್ಮಂತ ಕಚಡ ನನ್ನ ಮಕ್ಕಳಿಂದ ಏನು ಮಾಡಲು ಸಾಧ್ಯವಿಲ್ಲ. ಸಾವಿರ ಕುರಿಗಳ ಹಿಂಡಿನ ಹಾಲು ಕುಡಿದ ಸಂಗೊಳ್ಳಿ ರಾಯಣ್ಣನಂತೆ ನಿಮ್ಮಂತ ರಣಹದ್ದುಗಳನ್ನ ಕುಕ್ಕಿ ತಿನ್ನಲು ಈ ಪುಣ್ಯ ಭೂಮಿಯಲ್ಲಿ ಜನಿಸಿ ಬಂದಿದ್ದಾನೆ ಈ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ ಎಂದು ನೀರು ಹಾರಾಡಿದರೆ ಹೊರಕ್ಷಣದಲ್ಲಿ ಓಡಾಡಿಸಿ ಕಡಿಯಬೇಕಾದೀತು ಜೋಕೆ. ನನ್ನ ಕಡಿದರೆ ಎಚ್ಚರ, ನಾನು ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ. ನಿನ್ನ ಪುಂಡತನದಿಂದ ನನ್ನ ಅಣ್ಣನ ಮೇಲೆ ತೋರಿಸಿದ ನಿನ್ನ ಪುಂಡಾಟಿಕೆಗೆ ಸವಾಲು ಹಾಕಿ ನಿನ್ನ ಹೊಟ್ಟ ಬಗೆದು ರಕ್ತವನ್ನ ಕುಡಿದು ಅಬ್ಬರಿಸಿ ಬೊಬ್ಬರಿತಿರುವ ನನ್ನ ದ್ವೇಷದ ಜ್ವಾಲೆಯನ್ನು ನಂದಿಸಿಕೊಳ್ಳುತ್ತೇನೆ. ನೋಡು, ಕೊನೆಯದಾಗಿ ಒಂದೇ ಮಾತು ಹೇಳುತ್ತೇನೆ. ನೀನು ನನ್ನ ಅಣ್ಣನಿಗೆ ಹೊಡೆದ ತಪ್ಪಿಗಾಗಿ ಅವನ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ಇಲ್ಲವಾದರೆ ನಿನ್ನ ರುಂಡವನ್ನು ಕೊಚನೆ ಕಡಿದು ಹಂದಿ ನಾಯಿ ನರಿಗಳಿಗೆ ಹಂಚುತ್ತೇನೆ, ಇಲ್ಲ ನಮ್ಮೂರಿನ ಅಗಸೆ ಬಾಗಿಲಿಗೆ ತೋರಣ ಹಾಕುತ್ತೇನೆ. ಅಂಡ ತಮ್ಮ ಒಂದೇ ಅಣ್ಣ, ಅದೇ ಮಾತು. ಅಗಸೆ ಬಾಲಿಗೆ ತೋರಣ ಕಟ್ಟುತ್ತೇನೆ. ಲಕ್ಷ್ಮಣ, ನಿನ್ನಲ್ಲಿ ಗಂಡುಸ್ತರ ಇದ್ದಿದ್ದೆ, ಆದರೆ ಅದಕ್ಕೂ ಮುಂಚೆ ನೀನು ಈ ರಣದೇವನನ್ನು ಎದುರು ಹಾಕಿಕೊಂಡು ಬದುಕುವ ಶಕ್ತಿ ನಿನಗಿದ್ದರೆ ಮೊದಲು ನನ್ನನ್ನು ಒಂದು ಸಾರಿ ಮೈ ಮುಟ್ಟಿ ನೋಡು, ಆವಾಗ ಗೊತ್ತಾಗುತ್ತದೆ ರಣದೇವ ಯಾರು ಎಂಬುದು. ರಣದೇವ, ನಿನ್ನ ಈ ಬಂಡ ಬೆದರಿಕೆಗೆ ಬಗ್ಗುವ ದೇಹ ಅಲ್ಲಲೇ ಇದು. ಆ ಮೇರು ಪರ್ವತದ ದೊಡ್ಡ ಕಲ್ಲು ಬಂಡೆಯೇ ನನ್ನ ಮೇಲೆ ಬಿದ್ದರು ಅದಕ್ಕೆಂದು ಬಗ್ಗಲಾರದು ಈ ಲಕ್ಷ್ಮಣನ ಜಾಡುಗುಂಡಿಗೆ. ಲಕ್ಷ್ಮಣ, ಮಾತಿಗೆ ಮಾತು ಬೆಳೆಸಿ ಸಿಡಿದೆಬ್ಬಿಸಬೇಡ ಈ ಶ್ರೀಮಂತ ಹುಲಿಯನ್ನ. ನೋಡು, ಒಂದು ಹಾದಿಗೆ ಸುಂಕವಿಲ್ಲವೆಂದು ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ನಿನ್ನಣ್ಣನಿಗಾದ ಸ್ಥಿತಿ ನಿನಗೂ. ಈ ನಿನ್ನ ಜುಜುಬಿ ಬಾರು ಕೋಲಿಗೆ ಹೆದರುವ ಗಂಡು ನಾನಲ್ಲ. ಈ ನಿನ್ನ ಜುಜುಬಿ ಬಾರಿ ಕೋಲಿನಿಂದ ಈ ಲಕ್ಷ್ಮಣನ ಒಂದೇ ಒಂದು ಕೂದಲನ್ನು ಸಹ ನಾಳಿಸಲು ಸಾಧ್ಯವಿಲ್ಲ. ಹಿಂದಿನ ವರ್ಷ ಚಕ್ಕಡಿ ರೇಸಿನಲ್ಲಿ ನಿನ್ನ ಆಳುಗಳನ್ನು ಬಿಟ್ಟು ನನ್ನ ಚಕ್ಕಡಿಯ ಕೀಳಿಸಿದೆಯಲ್ಲ, ಅಂದೇ ಮುಗಿಸುತ್ತಿದ್ದೆ ನಿನ್ನ ಪ್ರಾಣ ಪಕ್ಷಿಯನ್ನು. ಆದರೆ ಈ ನನ್ನ ಅಣ್ಣ ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಅಂದು ನಿನಗೆ ಜೀವದಾನ ಮಾಡಿದೆ. ಆದರೆ ಅಂದು ಜೀವದಾನ ಮಾಡಿದ ನನ್ನ ಅಣ್ಣನನ್ನ ಕಟ್ಟಿ ಹಾಕಿ ಹೊಡೆದು ಮೃತ್ಯುವನ್ನು ನೀನೇ ತಂದುಕೊಂಡೆ. ಇನ್ನು ನಿನ್ನನ್ನು ಸುಮ್ಮನೆ ಬಿಡಲಾರೆ ರಣದೇವ.
ನಿನ್ನ ಕೋಪ ಆವೇಶವನ್ನ ನೋಡ್ತಾ ಇದ್ರೆ ನನಗೆ ಭಯವಾಗ್ತಿದೆ. ನೋಡು, ಇಂಥ ದುಷ್ಟರ ಸಹವಾಸ ನಮಗ್ ಬೇಡಪ್ಪ. ಬಾಹು ಲೇ ರಣದೇವ, ಇಂದು ಸಹ ಈ ನನ್ನಣ್ಣನ ಮಾತಿಗೆ ಬೆಲೆ ಕೊಟ್ಟು ನಿನಗೆ ಜೀವದಾನ ಮಾಡುತ್ತಿದ್ದೇನೆ. ನಿನ್ನ ಕೊನೆಯ ಉಸಿರು ಇರುವ ತನಕ ಇನ್ನು ಮುಂದೆ ಏನಾದರೂ ಈ ವಸಂತನ ಮನೆತನದ ಕಡೆಗೆ ಹೊರಳಿ ನೋಡಿದರೆ ನಿನ್ನನ್ನು ಸುಮ್ಮನೆ ಬಿಡಲಾರೆ. ಬಾಣ, ಹೋಗೋಣ. ಅಣ್ಣನ ಮಾತು ಮೀರದ ತಮ್ಮ, ತಮ್ಮನ ಕೊಡ್ಲಿಯನ್ನು ಇಳಿಸುವ ಅಣ್ಣ. ಈ ರಣದೇವನ ಗುಣ ಇನ್ನು ನಿಮಗೆ ಗೊತ್ತಿಲ್ಲ. ಹೋಗಲೇ ಹೋಗು. ಈ ರಣದೇವ ಬೂದಿ ಮುಚ್ಚಿದ ಕೆಂಡ ಎಂಬುದು ನಿಮಗೆ ಗೊತ್ತಿಲ್ಲ. ಎತ್ತುಗಳನ್ನು ಸೋಲಿಸುವುದಕ್ಕಾಗಿ ರಾಜ್ಯಕ್ಕೆ ಹೆಸರುವಾಸಿಯಾಗಿರುವ ರಾಮದುರ್ಗ ತಾಲೂಕ್ 100 ಗ್ರಾಮದ ಎತ್ತುಗಳನ್ನ ಅವರು ಕೇಳಿದಷ್ಟು ಹಣ ಕೊಟ್ಟು ಕೊಂಡುಕೊಳ್ಳುವೆ. ನಿನ್ನ ಎತ್ತುಗಳನ್ನು ಸೋಲಿಸು. ಆವಾಗ ಗೊತ್ತಾಗುವುದು ರಣದೇವ ಎಂತವನು ಎಂಬುದು. ಶ್ರೀಮಂತ ಕುಮಾರಿ ಬರ್ತಾ ಇರೋದನ್ನ ನೋಡಿನು ಹಾಗೆ ನಡು ದಾರಿಯಲ್ಲಿ ನಿಂತಿದ್ಯಲ್ಲ, ನಿನಗೇನು ಕಣ್ಣು ಕಾಣಿಸೋದಿಲ್ವಾ? ದಾರಿ ಬಿಡ್ಬೇಕಂತ ಗೊತ್ತಾಗೋದಿಲ್ವಾ? ಬಾಯ್ ಬಿಗಿ ಹಿಡಿದು ಮಾತನಾಡು. ನೀನು ಶ್ರೀಮಂತ ಕುಮಾರಿ ಆದ್ರೇನು, ಮೈಸೂರಿನ ಮಹಾರಾಣಿ ಆದ್ರೇನು, ರೋಡು ನಿಂದೋ ಅಥವಾ ನಿಮ್ಮಪ್ಪಂದೋ? ಮೈ ಮೇಲೆ ಕಬರಿಟ್ಟು ಮಾತನಾಡು. ಕಬರ್ ತಪ್ಪಿ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಅಷ್ಟಕ್ಕೂ ನೀನು? ನಾನೀ ಊರಿನ ಶ್ರೀಮಂತ ದೊರೆ ರಣದೇವನ ತಂಗಿ ಸುಕನ್ಯಾ. ಶ್ರೀಮಂತ ದೊರೆ? ಇದೇ ನಿನಗಿರುವ ಚಂಪ. ನೀನೊಬ್ಬ ಶ್ರೀಮಂತ ರಣದೇವನ ತಂಗಿ ಆದರೆ ಈ ರೋಡು ನಿಂದ ಅಥವಾ ಪಬ್ಲಿಕ್ ನಿಂದ? ಪಬ್ಲಿಕ್ ನಿಂದ ನೀನು, ನಿನ್ನಿಂದ ಪಬ್ಲಿಕ್ ಅಲ್ಲ ಅನ್ನೋದು ಚೆನ್ನಾಗಿ ತಿಳ್ಕೊಂಡು ಮಾತಾಡು. ನೀನು ಶ್ರೀಮಂತ ಕುಮಾರಿ ಆದರೇನು, ಸುಖಂದಾಮಣಿ ಆದರೇನು? ಏಯ್, ಇಷ್ಟೆಲ್ಲ ಹದ್ದು ಮೀರಿ ಮಾತನಾಡ್ತಿದ್ಯಲ್ಲ, ಯಾರೋ ನೀನು? ನಾನ್ಯಾರು? ಅಪ್ಪ ಬಿತ್ತಿದ ಬೀಜದಲ್ಲಿ ತಾಯಿಯ ಗರ್ಭದಳು ಮೊಳಕೆ ಒಡೆದು ಮುಂದೊಂಬತ್ತು ತಿಂಗಳಿಗೆ ಹೊರಬಂದು ಕಾಣದ ಲೋಕವನ್ನೆಲ್ಲ ಸುತ್ತಿ ತಡುವಿನಿಂದ ಬಾಯಾರಿ ಸಿಹಿ ನೀರಿನ ಬಾವಿ ಕಂಡೆ.
ನೀರು ಕುಡಿಬೇಕು ಅಂತ ನಿಂತೆ ದಾದಿಂದ ಬಳಲುತ್ತಿರುವ ಬೋರ್ವ ಯಾತ್ರಿಕ ದಿನಕ್ಕೊಂದು ಊರು ತಿರುಗಿ ನಿಮಿಷಕ್ಕೊಂದು ಕೊಲೆ ಮಾಡಿ ಸಾವನ್ನೇ ಬೆನ್ನಿಗೂ ಕಟ್ಟಿಕೊಂಡು ತಿರುಗುತ್ತಿರುವ ಸೋಲಿಲ್ಲದ ಸಿಂಧೂರ. ನೀನು ಸಿಂಧೂರನಾದ್ರೇನು ಸೂರ್ಯನಾದ್ರೇನು ಮೊದಲು ನನ್ನ ದಾರಿ ಬಿಡು. ಹೆಣ್ಣು ಹೆಣ್ಣು ಈ ಜಗದ ಕಣ್ಣು ನಿಜ, ಆದ್ರೆ ನಿನ್ನಂತೆ ತಾಸಿಗೊಂದ್ಸಲ ಡ್ರೆಸ್ಸಿಗೊಂಥರ ಟಿಕ್ಲಿಗೊಂಥರ ಚಪ್ಪಲಿ ಹಾಕೊಂಡು ನಡೆದಾಡುವ ನಿನ್ನಂತ ಹೆಣ್ಣಿಗೆ ಈ ಸಿಂಧೂರ ಕೊಡುವ ಬೆಲೆ ಇಷ್ಟೇನೆ ತಿಳ್ಕೋ. ಏಯ್, ಇಷ್ಟೊಂದು ಅಸಭ್ಯ ರೀತಿಯಿಂದ ಮಾತನಾಡ್ತಿದ್ಯಲ್ಲ, ನೀನೆ ನನ್ನಂತ ಪತಿರೇತಿಯರ ಪಾಪ ತಟ್ಟದೆ ಬಿಡೋದಿಲ್ಲ ಕಣ. ಸುಕನ್ಯಾ, ಪತಿರೋತೆ ಕಡ್ಲಿ ಮಟ್ಟಿ ಕಾಸಿಬಾಯಿಯ ಚರಿತ್ರೆಯನ್ನು ಕೇಳಿದ್ದೆಯಾ ಅಥವಾ ಓದಿ ತಿಳಿದುಕೊಂಡಿದ್ದೆಯಾ? ಒಂದೇ ಒಂದು ಸಲ ಸ್ಟೇಷನ್ ಮಾಸ್ತರ್ನ ಮಾತಿಗೆ ಮರುಳಾಗದೆ ತನ್ನ ಮಗುವನ್ನೇ ಕೊಚ್ಚಿ ಚೆಲ್ಲಿದರೂ ಕೂಡ ತನ್ನ ಶೀಲವನ್ನೇ ಪವಿತ್ರವಾಗಿಟ್ಟುಕೊಂಡಳಲ್ಲ, ಅವಳು ಕಣ ನಿಜವಾದ ಪತಿರೋತೆ. ಅಷ್ಟೇ ಅಲ್ಲ, ಅತ್ತೆ ನಾದಿನಿಯರು ನಗೆಣ್ಣಿಯರು ಚಿತ್ರಹಿಂಸೆ ಕೊಟ್ಟರೂ ಕೂಡ ಇಡೀ ರೆಡ್ಡಿ ಕುಲವನ್ನೇ ಕಾಪಾಡಿದಳಲ್ಲ ಆ ಹೇಮರೆಡ್ಡಿ ಮಲ್ಲಮ್ಮ. ಅವಳು ಕಣ ನಿಜವಾದ ಪತಿರೋತೆ. ಅಷ್ಟೇ ಅಲ್ಲ ಸುಕನ್ಯಾ, ಬ್ರಹ್ಮ ಲಿಖಿತವನ್ನೇ ಬದಲಾಯಿಸಿ ಸತ್ತ ಗಂಡನ್ನೇ ಮತ್ತೆ ಮರಳಿ ಪಡೆದಳಲ್ಲ ಸತ್ಯವಾದ ಸಾವಿತ್ರಿ. ಅವಳು ಕಣ ನಿಜವಾದ ಪತಿರೋತೆ. ಅಂದಾಗ ನೀನ್ಯಾವ ಸೀಮೆಯ ಪತಿರೋತೆ? ಏ ಸಿಂಧೂರ, ನನ್ನಂತ ಶ್ರೀಮಂತ ಕುಮಾರಿಯನ್ನ ಕಳೆದುಕೊಂಡು ಮನದಲ್ಲೇ ಮರುಗಬೇಡ. ಏನು? ನಿನ್ನನ್ನು ಕಳೆದುಕೊಂಡು ನಾನು ಮನದಲ್ಲೇ ಮರುಗಬೇಡ? ಸುಕನ್ಯಾ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎನ್ನುವುದನ್ನು ಚೆನ್ನಾಗಿ ಅರಿತಿರುವನು ಈ ಸಿಂಧೂರ. ನೋಡು, ದಿನಕ್ಕೊಂದು ಊರು ತಿರುಗಿ ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ತಿರುಗುತ್ತಿರುವ ಈ ಸಿಂಧೂರನನ್ನು ಕಟ್ಟಿಕೊಂಡು ನೀನೇನು ಮಾಡ್ತೀಯ? ನೋಡು, ಬೇರೆ ಯಾರನ್ನೇ ಕಟ್ಟಿಕೊಂಡು 100 ವರ್ಷ ಬದುಕೋದಕ್ಕಿಂತ ಪ್ರೀತಿಸಿದವನ್ನ ಒಂದೇ ಒಂದು ನಿಮಿಷ ಕಟ್ಟಿಕೊಂಡು ಅವನ ಜೊತೆ ಒಂದೇ ಒಂದು ದಿನ ಕಳೆದ್ರೂ ಸಾಕು, ಅದೇ ಹೆಣ್ಣಿಗೆ ಸ್ವರ್ಗ. ಸುಕನ್ಯಾ, ಇಂದಿನ ಕಾಲದಲ್ಲಿ ಯುವಕರು ತಪ್ಪು ದಾರಿ ಹಿಡಿಯಬೇಕಾದರೆ ನಿಮ್ಮಂತ ಹೆಣ್ಣುಗಳೇ ಕಾರಣ. ತಾಸಿಗೊಂದು ತರ ಬಣ್ಣದ ಮಾತುಗಳನ್ನೇ ಆಡಿ ಯುವಕರನ್ನ ಬಲಿಪಶುಗಳನ್ನಾಗಿ ಮಾಡಿ ಯುವಕರನ್ನ ಕಾಮದ ಕೆಂಡದಲ್ಲಿ ಕೆಡವಿ ಇವತ್ತು ಸರ್ವನಾಶವಾಗಲಿಕ್ಕೆ ನಿಮ್ಮಂತ ಹೆಣ್ಣು ಕಾರಣ. ಗೊತ್ತೇನೆ ನಿನಗೆ? ಗೊತ್ತೇದು ಮೊದಲು? ನೋಡಿ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನನ್ನ ಪ್ರೀತಿ ಮೇಲೆ ನಿಮ್ಗೆ ಅಪನಂಬಿಕೆ ಇದ್ರೆ ನನ್ನ ಕೈ ಮೇಲೆ ಕರ್ಪೂರ ಹಚ್ಚಿ ನನ್ನ ಪ್ರೀತಿಯನ್ನ ನಿರೂಪಿಸ್ತೇನೆ. ನಿನ್ನ ಪ್ರೀತಿಯನ್ನ ನಿರೂಪಿಸ್ತೀಯ? ಕೈಯಲ್ಲಿ ಕರ್ಪೂರ ಹಚ್ಕೊಂಡು ನಿನ್ನ ಪ್ರೀತಿಯನ್ನು ಈ ಸಿಂಧೂರದಲ್ಲಿ ನಿರೂಪಿಸ್ತೀಯ? ಅಷ್ಟೊಂದು ತಿಳಿಲಾರದ ಅವಿವೇಕಿ ಸಿಂಧೂರನಲ್ಲ. ಸುಕನ್ಯಾ, ಪ್ರಥಮವಾಗಿ ಕೈಯಲ್ಲಿ ಕರ್ಪೂರ ಹಚ್ಕೊಂಡು ಒಬ್ಬನನ್ನು ಪ್ರೀತಿಸಿ, ಮತ್ತೊಮ್ಮೆ ಕೆಂಡದ ಮೇಲೆ ನಡೆದು ಅವನನ್ನೇ ಪ್ರೀತಿಸಿ, ಇನ್ನೊಮ್ಮೆ ಉರುಳು ಸೇವೆ ಮಾಡಿ ನಿನ್ನನ್ನೇ ಪ್ರೀತಿಸ್ತೇನೆ ಅಂತ ಹೇಳಿ ನಂಬಿಸಿ, 4ನೇವನಿಗೆ ಪಾರ್ಕಲ್ಲಿ ಮತ್ತೊಂದಲ್ಲಿ ಮಜಾ ಮಾಡಿ, 5ನೇವನ್ನ ಜೇಬನ್ನೇ ಖಾಲಿ ಮಾಡಿ, 6ನೇವನ್ನೊಂದಿಗೆ ಹೋಗಿ ಎಲ್ಲಾದ್ರೂ ಹೋಗಿ ಸುಖ ಸಂಸಾರ ಮಾಡುವ ಏಸಿ ಹೆಣ್ಣೆ ತುಂಬಿರುವಾಗ ನೀನು ನನ್ನನ್ನು ಪ್ರೀತಿಸ್ತೀಯ? ನೀವು ತಿಳ್ಕೊಂಡ ಹಾಗೆ ಕ್ಷಣಕ್ಕೊಂದು ಬಣ್ಣ ಬದಲಾಯಿಸೋ ಹೆಣ್ಣು ನಾನಲ್ಲ. ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ಇದು ದೇವರಾಣಿಗೂ ಸತ್ಯ. I love you, ಸಿಂಧು.
ಇಷ್ಟೆಲ್ಲ ಹೇಳ್ತೀಯ ಅಂದಮೇಲೆ ಬಟ್ ನಂದೊಂದು ಕಂಡೀಷನ್. ಏನದು? ನಿನಗೆ ನೋಡು, ನನ್ನ ಜೀವನದಲ್ಲಿ ನನಗೆ ಭರತನಾಟ್ಯ ಅಂದ್ರೆ ಪಂಚಪ್ರಾಣ. ನಿನಗೆ ಭರತನಾಟ್ಯವಾಡ್ಲು ಬರ್ತದೆ? ನೋ, ನನಗೆ ಬರೋದಿಲ್ಲ. ಫಸ್ಟ್ ಎಕ್ಸಾಮ್ ನಲ್ಲಿ ಫೇಲ್ ಆಗಿದೆಯಾ? ಹಾಗಾದ್ರೆ ಡಿಸ್ಕೋ ಡ್ಯಾನ್ಸ್? ಡಿಸ್ಕೋ ಡ್ಯಾನ್ಸ್ ಯಾಕೆ, ಹಾಡ್ಲಿಕ್ಕೆ ಕೂಡ ಬರೋದಿಲ್ಲ. ಹಾಗಿದ್ರೆ ಒಂದು ಹಾಡನ್ನಾದ್ರೂ ನೀ ಹೇಳಿದ್ರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸ್ತೀನಿ. ಆಯ್ತು, ಹಾಗಾದ್ರೆ ಖಂಡಿತ ಹಾಡ್ತೇನೆ. ಮಿರಮಿರ ಮಿಂಚುವೆ ನೀರತಿಯ ರೂಪವೇ, ಮಿರಮಿರ ಮಿಂಚುವೆ ನೀರತಿಯ ರೂಪವೇ, ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ. ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ ಜೀವನ ಭವ್ಯರ ಸಮಯಗಳಿಗೆಯಲ್ಲಿ ಜೀವನ ಭವ್ಯರ ಸಮಯಗಳಿಗೆಯಲ್ಲಿ ಈ ಆಶಾನತಿ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ. ಬ್ಯೂಟಿಫುಲ್ ಸುಕನ್ಯಾ, ಆದ್ರೆ ನಾನು ನಿನ್ನನ್ನು ಪ್ರೀತಿಸಲಾರೆ. ಯಾಕೆ ಸಿಂಧು, ಹಾಡಿದ್ರೆ ಸಾಕು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಇವಾಗ? ಇಲ್ಲ ಸುಕನ್ಯಾ, ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತಿಟೆ ತೀರಿಸಿಕೊಂಡು ಮಾವಿನ ಹಣ್ಣಿನ ಒರಟಿ ಹಾಗೆ ಬಿಸಾಕುವ ವಸ್ತು ಅಲ್ಲ.
ಹೆಣ್ಣೆಂದರೆ ನನ್ನ ಹೃದಯದಲ್ಲಿ ಇಟ್ಟು ಪೂಜಿಸುವ ಈ ಜಗದ ಕಣ್ಣೆಂದು ಪೂಜಿಸುತ್ತಿರುವ ದೇವರಾಯ. ಹಾಗಾಗಿ ನಾನಿನ್ನನ್ನು ಪ್ರೀತಿಸಲಾರೆ. ಮೆಚ್ಚಿದೆ ಸಿಂಧು, ಮೆಚ್ಚಿದೆ ನಿಮ್ಮ ದೃಢವಾದ ಮನಸ್ಸಿಗೆ. ಈಗಿನ ಕಾಲದಲ್ಲಿ ಒಬ್ಬ ಹೆಣ್ಣು ಸಿಕ್ಕಿದ್ರೆ ಸಾಕು, ಅವಳನ್ನು ಬಲತ್ಕರಿಸಿರಿ ಮಜಾ ಮಾಡುವ ಗಂಡಸರೇ ತುಂಬಿದ್ದಾರೆ. ಅಂಥದ್ರಲ್ಲಿ ನಿನ್ನಂತ ಗಟ್ಟಿ ಮನಸ್ಸನ್ನು ನೋಡಿದ್ದು ನಾನಿದೆ ಫಸ್ಟ್. ನಾನು ನಿನ್ನನ್ನು ಸುಮ್ಮನೆ ಪರೀಕ್ಷೆ ಮಾಡಿದೆ ಅಷ್ಟೇ. ನಿಜ ಸುಕನ್ಯಾ, ನಿಜ. ಆದರೆ ನಿನ್ನ ಹೊಗಳಿಕೆಯ ಮಾತು ಸಾಕು. ಯಾಕಂದ್ರೆ ಇವತ್ತು ಭೂಮಿ ತಾಯಿಯೂ ಒಂದು ಹೆಣ್ಣು. 9 ತಿಂಗಳು ಹೊತ್ತು ಎತ್ತು ನಮ್ಮನ್ನು ಭೂಮಿಗೆ ಹೊತ್ತವಳು ಒಂದು ಹೆಣ್ಣು. ನಮ್ಮ ಬೆನ್ನ ಹಿಂದೆ ರಕ್ತ ಹಂಚಿಕೊಂಡು ಬಂದವಳು ಒಂದು ಹೆಣ್ಣು. ಅಷ್ಟೇ ಅಲ್ಲ, ಮುಂದೊಂದು ದಿನ ನಮ್ಮ ಕಷ್ಟಗಳಲ್ಲಿ ಭಾಗಿಯಾಗಿ ನಮ್ಮ ಕೈ ಹಿಡಿದು ಬಾಳ ಡೋಣಿಯನ್ನು ಸಾಗಿಸುವಳು ಮುತ್ತೈದೆಯಾಗಿ ಒಂದು ಹೆಣ್ಣು. ಹೆಣ್ಣು ಕುಲಕ್ಕೆ ತನ್ನದೇ ಆದ ಭಾರತದಲ್ಲಿ ಪವಿತ್ರವಾದ ಗೌರವ ಸ್ಥಾನವಿದೆ. ಅದನ್ನು ಕಾಪಾಡುವುದೇ ಈ ಸಿಂಧೂರ ಆದ್ಯ ಕರ್ತವ್ಯ. ಕನ್ಯಾ, ಸಂಜೆ ಆಗ್ತಾ ಬಂತು. ಹೊತ್ತು ಮುಳುಗುವುದರೊಳಗಾಗಿ ಮೊದಲು ಮನೆ ಸೇರ್ಕೊ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಜನ ಸರಿ ಇಲ್ಲ. ಸಂಜೆಯಾದ್ರೆ ರೇಪು, ಮರ್ಡರ್, ಮತ್ತೊಂದು ಮುಗಿದೊಂದು ಅಂತ ನಡೀತಿರ್ತಕ್ಕಂಥ ಕಾಲದಲ್ಲಿ ಹೆಣ್ಣುಗಳು ಸಂಜೆಯಾಗುವುದರೊಳಗೆ ಮನೆ ಸೇರಿಕೊಳ್ಳೋದು ಉತ್ತಮ. ಹಾಗಾಗಿ ಹೋಗ್ಬಿಡು ನೀನು. ಸರಿ ಸಿಂಧು, ನಾನಿನ್ನ ಬರ್ತೀನಿ. ನಾಳೆ ದುಬೈ ಫ್ಯಾಕ್ಟರಿಯಿಂದ ಹಣ ತರುತ್ತಿರುವ ಚಕ್ರವರ್ತಿ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡೈಸಿ ನಿಂತಿರುವ ನಿನ್ನನ್ನ, ಸಮಾಜದ ಘಾತುಕ ಶಕ್ತಿಯಾದ ನಿನ್ನನ್ನು ಮೊದಲು ತುಂಡರಿಸಿ ನಿನ್ನನ್ನು ಪಾತಾಳ ಕಟ್ಟಿ ತದನಂತರದಲ್ಲಿ ನನ್ನ ತಂದೆ ತಾಯಿಯನ್ನು ಶಿವನ ಪಾದಕ್ಕೆ ಕಳಿಸಿದ ನರಹಂತಕರ ಬಗ್ಗೆ ಶೋಧ ನಡೆಸುತ್ತಿರುವ ನನಗೆ ಇನ್ನು ಕೆಲವೇ ಸಮಯದಲ್ಲಿ ಅವರನ್ನು ಹೊರತಂದು ಅವರ ರುಂಡವನ್ನೇ ಕತ್ತರಿಸಿ ತಾಯಿ ಸನ್ನಿಧಾನದಲ್ಲಿ ಅರ್ಪಿಸುವುದೇ ನನ್ನ ಮುಂದಿನ ಗುರಿ. ಯಾವ್ದು ಇಲ್ಲಿ ಗುಣಗುಣ ಅಂತಿದ್ರಲ್ಲ, ಕಾಜಲಿಗೆ ಬೆಂಗಳೂರು देखो ಬೆಂಗಳೂರು ಸೋಕರ್ ಮುझे अंदर बुलाया दरवाजा हो गया अंदर बंदर टोम टोम टिनिंग टिनिंग डिशा अंदर बंदर टोम टोम टिनिंग टिनिंग डिशा काजलिगे बेंगलुरु देखो बेंगलुरु सोकर मुझे अंदर बुलाया दरवाजा हो गया. ಅಬ್ಬಾ ಇಬ್ರು ಗಂಟು ಬಿದ್ರು. ನಿನ್ನ ಇವನಿಗೆ ಮಲ್ಲಿಗೆ ಹೆಂಗೆ ಸಮಾಧಾನ ಮಾಡೋಕ್ಕೂ ಒಂದು ಅರ್ಥ ಆಗಂಗಿಲ್ಲ. ನಿನ್ನೆಲ್ಲರೂ ನಾನು ಅವನಿಗೆ ಸಮಾಧಾನ ಮಾಡಲಿಲ್ಲ ಅಂದ್ರೆ ನನಗೆ ಪೂರಾ ಕೈ ಕೊಟ್ಟು ಹೋಗೇ ಬಿಡ್ತಾನಂತ. ಯಪ್ಪ ಏನು ಸೌಂಡ ಇದು? ಪದಂ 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 ಪದ ಪದಂ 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 ಪದ ಅಮಗೋಚಿ ನನ್ನ ಕೋಕೋ ಪದಂ ಪದಂ ಅಮಗೋಚಿ ನನ್ನ ಕೋಕೋ ಪದಂ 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 ಆಜಾ ಪದಂ. ಹಾಡಂಗಿದ್ರೆ ಹಾಡ್ರಿ. ಹಾಡ್ಬೇಕೇನ? ಹೌದು, ಮತ್ತೆ ಹಾಡ್ಬೇಕ. ಮಂದಿ ಎಲ್ಲ ನಗ್ತಾರಂದ್ರೆ ಒಂದು 4 ಹಾಡಾದ್ರೆ ಚಂದ ಆಗತ್ತಪ್ಪ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರದಾಯ್ತು ಭಗವಂತ. ಉಸಿರು ಉಸಿರಾಡಿ ನಮ್ದು ಜೀವ ನೀನೇ, ನೀನೇ ಇರುವಾಗ ನನಗೆ ಲೋಕ ಯಾಕೆ? ಬಾರೆ ಹುಡುಗಿ ಹಾ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಜ್ನಾಗ ಒತ್ತಿ ಮಾಡಕ. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಜ್ನಾಗ ಒತ್ತಿ ಮಾಡಕ. ಹುಚ್ಚುಡುಗ ತೆಲ್ಲ ಹಿಡಿಸೈತಿ ಸೀರೆಗಾಗಿ ಇಲ್ಲದ ಯಾವುದು ಗುಂಗ ಹಿಡಿಸೈತಿ ಚಂದಂಗ ಬಿಡಿಸಿ ಏನ
ನಿನ್ನ ಪಾರಿಗೆ ಬ್ಯಾಟಿಂಗ ಹಾಯಾಗೈತಿ ನನ್ನೊಡವಿ ನಾಚಿಕೆ ಎಂಬುದು ಈಜಾಟ ಸೀರಿ ಆಟ ನಾಚಿಕೆ ಎಂಬುದು ಈಜಾಟ ಸೀರಿ ಆಟ ಕೆಡ್ದಂಗಾಯ್ತ ಬಣ್ಣ ಬ್ಯಾಡ ನೀ ತೋರಿಲೇ ಹುಬ್ಬಳ್ಳಿ ಲಾಜಿನಾಗ ಒತ್ತಿ ಮಾಡಕ ಬಾಬಾರೆ ಬಾ ನನ್ನ ಸಂಗಾತಿ ಬಾಬಾರೆ ಬಾ ನನ್ನ ಜೊತೆಗಾತಿ ನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ ನಿನ್ನ ಮೆಚ್ಚಿಕೊಂಡೆ ನೀ ನನ್ನ ತಪ್ಪಿಕೊಂಡೆ ಕೂಡಿ ಆಡೋಣ ಬಾ ಸೇರಿ ಆಡೋಣ ಬಾ ಕಪ್ಪೆ ಚಿಪ್ಪು ಗೂಡಿನಲ್ಲಿ ಒಂದಾಯಿತು ಬಾಳು ಒಂದಾಯಿತು ನಾಚಿಕೆ ಎಂಬುದು ಈಜಾಟ ಸೀರಿ ಆಟ ತಿಳಿದಂಗ ನಾಚಿಕೆ ಎಂಬುದು ಈಜಾಟ ಸೀರಿ ಆಟ ತಿಳಿದಂಗಾಯ್ತ ಅಣ್ಣ ಬ್ಯಾಡ ನೀ ತೋರಿಲ್ಲೇ ಹುಬ್ಬಳ್ಳಿ ಲಾಜಿನಾಗ ಉಸ್ತಿ ಮಾಡಕ್ಕ ನೀನು ಒಂದ ನೀನು ಒಂದ ಭಗವಂತ ನೀನು ಒಂದ ಸೂರ್ಯನಿಂದ ತಾಯಿಯಣಿಗೂ ಚಂದ್ರನಿಂದ ತಂದೆಯಣಿಗೂ ನನ್ನ ಮಮ್ಮಿ ಡ್ಯಾಡಿ ಅಣಿಗೂ ಸೂರ್ಯನಿಂದ ತಾಯಿಯಣಿಗೂ ಚಂದ್ರನಿಂದ ತಂದೆಯಣಿಗೂ ನನ್ನ ಮಮ್ಮಿ ಡ್ಯಾಡಿ ಅಣಿಗೂ क्योंकि इतना प्यार तुमको करते हैं हम क्या जालोंगी हमारी सनम क्योंकि इतना प्यार तुमको करते हैं हम क्योंकि इतना प्यार तुमको करते हैं हम हमारे सनम ನೀನು ಸಾಕಬೇಕು ಬೇಕು ಅಯ್ಯ ಮಾವ ಎಲ್ಲಿ ಹೋಗಿದ್ದೆ ಅಂತೀನಿ ನಾನು ನಿನ್ನ ಹುಡ್ಕೊಂಡು ಇಡೀ ಬಾಜಾರ್ನ ತಿರುಗಿಬಿಟ್ನಲ್ಲೋ ಮರಯ್ಯ ಬರೀ ಏನಾರ ಕಳ್ಕೊಂಡ್ ಹುಡುಕು ಏ ನಾನು ನೋಡಿಲ್ಲಿ ಗುಂಡಕಲ್ ಇದ್ದಂಗೆ ನಿನ್ನ ಮುಂದ ನಿಂತೇನೆ ಹಾ. ಅಲ್ಲ ಬಸಂತಿ ಏನು ನಿನ್ನ ಹತ್ರ ಒಂದು ನೇರ ವಿಷಯ ಕೇಳೋಣ ಅಂತ ಬಂದೀನಿ ಹೌದೇನು ಮಾವ ಹೌದು ಮತ್ತ ನಾನು ಅಷ್ಟೇ ಮಾವ ಮೊನ್ನೆ ಅದೇ ಮುಲ್ಲ ಬಂದಿದ್ನಲ್ಲ ಅವನ ಮಂಗ್ಯನ ಮಗ ಏನು ಮಾಡಿದ್ರು ಗಂಟು ಬೀಳಲಿಲ್ಲ ನೋಡು ಒಂದೇ ನಮ್ಮನೆ ನನ್ನ ಜೀವ ತಿನ್ನಕತ್ತಿದ ಅದಕ್ಕೆ ಪಾಪ ನಿನಗೆ ಮನಸ್ಸಿಗೆ ಬೇಜಾರು ಮಾಡಿದ್ದೇನೋ ಅನ್ಸುತ್ತೆ ಸಾರಿ ಮಮ್ಮ ಹಿಂಗ ಸ್ವಾರಿ ಹೇಳಿ ಸುಮಾರು ದಿವಸ ದೂಡ್ಬಿಟ್ಟಿರಿ ನಿನ್ನ ಏನೇನು ಕೇಳ್ಬೇಕು ಏನೇನು ನೋಡ್ಬೇಕು ದೇವ್ರಿಗೆ ಬಿಟ್ಟಿದ್ದು ಹೌದಾ ನಾ ಕರೆ ಹೇಳ್ತೀನಿ ನೋಡು ಏನ್ ಮಾವ ಇಲ್ಲ ನನ್ನ ಮಗನ ಕಟಿಕೆ ಹಾ ಇಲ್ಲ ನೋಡೋ ಮತ್ತ ಅವ ಗೊತ್ತೈತಲ್ಲ ಏನ್ ಗೊತ್ತೈತ್ ಮೇಡಮ್ ಅಲ್ಲಾಹು ಅಕ್ಬರ್ ಅದೇ ಮಾಡತ್ಯ ಅಲ್ಲ ಅವ್ರಿಗೆ ನನಗ ಅವ್ನ ಸಭಾಸ ನನಗೆ ಬ್ಯಾಡ ಆಗಿತ್ತು ಮಾವ ಅದಕ್ಕೆ ಸುಮ್ಮನೆ ಅವನವ ಬಾಡಿಗೆ ಏ ಹುಚ್ಚ ಪ್ಯಾಲಿ ಏನವ ನಿನಗೆ ಬುದ್ಧಿ ಇಲ್ಲ ನನಗ್ ಬುದ್ಧಿ ಇಲ್ಲ ಬಿಡ ನಿನಗ್ ಮಾತ್ರ ಬುದ್ಧಿ ಐತಿ ಹೌದು ಮತ್ತೆ ನಾನು ಅವತ್ತಿಂದ ಬಡ್ಕೊಂತ ಇದ್ದೀನಿ ನೋಡು ಹಾ ಮುತ್ತು ಕೊಡಕ ಬಂದ ನಂದಿ ನೀನು ಹಾ ಅದು ಮುತ್ತಿನ ವ್ಯಾಪಾರ ಆದ್ರೆ ಅಡ್ಡಿಲ್ಲ ಬೇರೆ ನಮ್ಮನೆ ಮುತ್ತಾದ್ರೆ ನಾನೆಲ್ಲಿ ಹೊಯ್ಕೊಂತ ಹೋಗ್ಲನು ಮತ್ತೆ ಏ ಮಾವ ನೀನು ಹಂಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಅವನ ಹತ್ರ ಭಯಂಕರ ಮುತ್ತೈತೆ ಅವನು ಮಾರಕ್ಕಾಗ್ದ ಹೆಣ್ಣು ಸಂಗತಿ ಬಿದ್ದು ಹಿಂದಿನ ಬಿಡಕತ್ತಾನ ಅದಕ್ಕೆ ಅವನ ನಿನ್ನ ಮುಂದೆ ಯಾ ಹೆಣ್ಣಿನ ಸವಾಸಕ್ಕೆ ಹೋಗ್ಬಾರ್ದು ಆ ಇರೋ ಬರೋದೆಲ್ಲ ಇಸ್ಕೊಂಡು ಲಾಸ್ಟಿಗೆ ಒಂದು ಚೊಂಬು ಕೊಟ್ಟು ಕಳಿಸೋಣಂತ ಅಂತೂ ಬೋಳಶಂಕರ ಮಾಡಾರ ಇದೀರಿ ಏನು ಮಾವ ಮತ್ತ ಒಂದ್ ಹೆಣ್ಣು ಕಂಡ್ರೆ ಸಾಕು ಮಕ್ಕ ಬಂದೇ ಬಿಡ್ತಾನ ಹಿಂದಿಂದ ಮಾತಾಡಾರೆ ಅಂತಾರಪ್ಪ ನೀವು ಮತ್ತೆ ಏ ಹೋಗ ಮಾವ ಪಾಪ ಏನೋ ಸಾಬ ಒಬ್ಬ ಊರಿಗೆ ಹೊಸಬ ಅಂತ ಮಾತಾಡಿರ ನನ್ನ ಬುಡಕ ಬರ್ತಾನ ಅಂದ್ಮೇಲೆ ಅವನು ಬಿಟ್ಟಿನ ನಾವು ಅದಕ್ಕ ಹೇಳೋದು ಮತ್ತ ಏನದು ಏನಂತಾರ ಗೊತ್ತನ ಗಾದಿ ಏನು ಮುಳ್ಳಿನ ಮೇಲೆ ಸೀರೆ ಬಿದ್ರೆ ಹರಿಯೋದು ಯಾವದ ಯವ್ವ ನಾ ಹರಿಯೋದು ಯಾಕ ಸೀರೆನೆ ಹರಿಯೋದು ಹೌದು ಮತ್ತ ಹಂಗ ಮತ್ತ ಏ ನೀವು ಯಾರು ಸಿಕ್ಕಿದ್ರೆ ಸಾಕು ಶಾನೆ ಪಾಸಾಗಿ ಮಾತಾಡಿ ಬಿಡ್ತೀರಾ ಲಾಸ್ಟಿಗೆ ನಮ್ಮ ತಲೆ ಮೇಲೆ ಬಂದು ಕೊಂಡಿರ್ತೈತೆ ಅದು ಏ ನೀ ಹಂಗೆಲ್ಲ ಡೌಟ್ ತಿಳಿಯಕ್ ಹೋಗ್ಬೇಡ ನಾನೇನು ಅವನೇನು ಮಾತಿಗೆಲ್ಲ ಮಳ್ಳು ಹಾಕ್ತೀನಿ ಅಂತ ಮಾಡಿದ್ದೇನು ಏನಿಲ್ಲ ಅವನ ಹತ್ರ ಇರೋದೆಲ್ಲ ಇಸ್ಕೊಳೋರ್ಗ ನಾನು ಅವನು ಮಳ್ಳು ಮಾಡೋಳು ನೋಡು ಈಗ ಕರೆ ಹೇಳ್ತೀನಿ ಹಂಗಾರ ಹೌದು ಆ? ಒಟ್ಟು ನನ್ನ ಮೇಲೆ ಮನಸ್ಸೈತ್ ನಿನಗ ಮಾವ ನಿನ್ನ ಮೇಲೆ ಮನಸ್ಸಿರೋದು ಬಾ ಮತ್ತೆ ಈ ಅವನಿಗೆ ಏನಾರು ಮಾಡಿ ಸರಿಯಾಗಿ ಪಾಠ ಕಲಿಸಿ ನಾವ್ ಇಬ್ರೇ ಮದ್ವೆ ಹಾಕೊಂಡು ಆರಾಮಾಗಿರೋಣಂತ ಆರಾಮಾಗಿರಣ ಹೌದು ಮಾವ
ಹಂಗಾರ ಹಾ ಮತ್ತ ಯಾವಾಗ ಮದುವೆ ಆಗೋಣ? ಮೊದ್ಲು ಅವನಿಗೆ ಪಾಠ ಕಲಿಸೋಣ, ಆಮೇಲೆ ಮದ್ವೆ ಆಗೋಣಂತ. ಕಲಿಸ್ಬೇಕು. ಹಾ. ನನ್ನ ಮಗ ಸರಿ ಪಾಠ ಕಲಿಸ್ಬೇಕು. ಹೌದ್ ನಿನ್ನ ಅವನ ನಿನ್ನ ಯಾವ ಹುಡುಗಿಯರ ತಂಟೆಗೂ ಹೋಗಬಾರ್ದ ಮತ್ತ. ನಿನ್ನೊಮ್ಮೆ ಎಲ್ಲರ ಬರ್ಬೇಕು ಹುಡುಗಿ ಹುಡುಗಿ ಅನ್ಕತ್ತ. ಅವನಿಗೆ ನಿನ್ನ ಹುಡುಗಿ ಸವಾಸನ ಬೇಡ ಅಂಬದು. ಈ ಊರ್ ಬಿಟ್ಟು ಅವ್ರ ಊರಿಗೆ ಓಡ್ಬೇಕು ನೋಡು, ಹಂಗೆ ಮಾಡ್ಬೇಕು ಅವನ್ನ. ಹಂಗೆ ಮಾಡೋಣ ಹಂಗಾರ. ಹೌದು ಮಾವ, ಹಂಗೆ ಮಾಡೋಣಂತ. ಹಂಗಾರ ನಾವು ಲಗ್ನ ಪತ್ರಿಕೆ ಪ್ರಿಂಟ್ ಮಾಡ್ಸಕ್ಕೆ ಎಲ್ಲ ಮನ್ಯಾಗ ಹೇಳಕಡಿಲ್ಲ ಹಂಗಾರ. ಅಯ್ಯೋ ಮಾವ, ಈಗ ಮೊದ್ಲು ಅವನ್ ಕೆಲಸ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಮದ್ವೆ ವಿಷಯ ಮಾತಾಡೋಣ. ಮದುವೆ ಹಿಂಗೈತನ? ಹೌದು ಮಾವ. ಆಯ್ತು ಹಂಗಾರ. ಇದೇ ಖುಷಿಯದಾಗ ಹಾ ಇವ್ರು ಕಾಣಂಗಿಲ್ಲ ನಮ್ಗ. ಕಾಣೋದಿಲ್ಲ, ಲೈಟ್ ಬಿಟ್ಟ ನಾವು. ಲೈಟ್ ಬಿಟ್ಟ ನಾನು ಅಣ್ಣಾರ. ಮತ್ ಯಾಕೆ ತಡ? ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡುತ್ತಾರ ಪಿಸ. ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಪಿಸ. ಚೆಲುವಿನ ಚಿತ್ತಾರ ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ಹೋಗೋನು ಎತ್ತಾರ. ಮನೆಯೊಳಗ ನಿಂತ ಕೈಯನ್ನು ಮಾಡ್ತಿ, ಮನೆಯಾಗ ಯಾರಿಲ್ಲ ಬಾಮಾವಂತಿ ಬಾಮಾವಂತಿ ಬಾಮಾವಂತಿ. ಮನೆಯೊಳಗ ನಿಂತ ಕೈಯನ್ನು ಮಾಡ್ತಿ, ಮನೆಯಾಗ ಯಾರಿಲ್ಲ ಬಾಮಾವಂತಿ. ತಿಕಳಿ ತಿಕಳಿ ನಮ್ಮೂರ ಹೋಗ್ಲಿ, ತಿಕಳಿ ತಿಕಳಿ ನಮ್ಮೂರ ಹೋಗ್ಲಿ, ಜಾತ್ರೆಗೆ ಬಾ ಹುಡುಗಿ ಕೊಡಿಸ್ತೀನಿ ತಿಕಳಿ. ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಪಿಸ. ಚೆಲುವಿನ ಚಿತ್ತಾರ ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಹೇಳಿ ಯಾಕಾಗಾರ ಹೋಗೇ ಬಿಡೋಣ ಅಂತ ಅವ್ರು. ಚೆಲುವಿನ ಚಿತ್ತಾರ ಆಯ್ತು, ಮುಂಗಾರು ಮಳೆ ಆಯ್ತು, ಗಾಳಿ. ನಿನ್ನೆ ಆ ಪಟ ಹಾರ್ಸೋಣಂತಿ, ಪಟ ಹಾರ್ಸದ ಮತ್ತ ಮತ್ತೊಂದು ಹಾರ್ಸ್ ಹೋಗೋಣಂತಿ. ಹಾರ್ಸದ ಮತ್ತ ಹಾರ್ಸೋಣ. ಹೌದು ಮತ್ತ ಅವ್ರು ಹೇಳ್ತಾರೆ ಅದಕ್ಕೆ ಕೇಳಿ ಮತ್ತೊಂದು. ಮತ್ತೊಂದು ಹಾರಿಸ್ತೀರೇನ್ರಿ ಪಟಾನ? ಹಾರ್ಸಂಗಿದ್ರೆ ಚೆನ್ನಾಗಿರೋದು ಹಾರಿಸ್ಬೇಕು ನೋಡ್ರಿ, ಕದರ್ ಇರ್ಬೇಕು, ರಿದಮ್ ಇರ್ಬೇಕು, ಹಂಗಿದ್ರ ಹಾರಿಸ್ರಿ, ಇಲ್ಲ ಅಂದ್ರೆ ಹಾರ್ಸಕ್ ಹೋಗ್ಬೇಡ್ರಿ. ಮತ್ ಸುದ್ದಿ ಹೋಗ್ಬಿಡ ಯಾಕೆ ಹಾರ್ಸ ಸುಮ್ಮಿರ, ನೀ ಯಾಕೆ ತಲೆ ಕೆಡಿಸ್ಕೊಳ್ತಿ? ಹೊಡಿ ಮತ್ತ. ಹುಡುಗಿಯ ಸಿಗತಿ ಮತ್ತಲ್ಲಿ ಮಳ್ಳ ಮಾಡ್ತಿ, ಬರ್ತತ್ತು ಹಿಂಗ ಬರ್ದಿ ಸಿಗಲ್ಲಿ ಕೈಗೆ. ನಡುವು ಸಣ್ಣೈತಿ ನಡಿಗೆ ಕಣ್ಣು ಕುಟ್ಟೋತಿ, ನಿನ್ನ ನಡುವು ಸಣ್ಣೈತಿ ನಡಿಗೆ ಕಣ್ಣು ಕುಟ್ಟೋತಿ, ನನ್ನ ತಲೆಯ ಕಡಿಸೈತಿ. ಏ ಹುಡುಗಿ ಗವ ಗವ ಅಂತೈತೆ, ನನಗ ತುಟು ತುಟು ಅಂತೈತೆ, ಗವ ಗವ ಅಂತೈತೆ, ನನಗ ತುಟು ತುಟು ಅಂತೈತೆ.
ಊರ್ ತುಂಬ ಬಳಿ ತೊಟ್ಟ ಊರ್ ಹಿಂದೆ ತುಳಿಸೇಟ ಇದಕ್ಕೆಲ್ಲ ನೀನ ಗವಡತಿ ಮತ್ತೆ ಅನುಮಾನ ಪಡತಿ ಸೋಕೆಗೆ ಸಾಲ ಮಾಡಿ ತಂದೆ ನೀ ಬುಲ್ಲಡಿ ಗಾಡಿ ನನ್ನೋಡಿ ಡಬ್ಬಲ್ ನೋಡಿದಿ ಅಜ್ಜ ಒಂದು ಸಾಲ್ಯಾಗ ಕಳಿಸಿ ಊರಾಗ ನಂದೊಂದು ಲೆವೆಲ್ ಐತೆ ದಾರ್ಯಾಗ ನಿಂತ ಯಾಕ ಬೈತಿ ಊರಾಗ ನಂದೊಂದು ಲೆವೆಲ್ ಐತಿ ದಾರ್ಯಾಗ ನಿಂತ ಯಾಕ ಬೈತಿ ಎಷ್ಟು ಕಾಡತಿ ಮಳ್ಳ ಮಾಡತಿ ಮನಸ್ಯಾಂಗ ತಡಿತೈತಿ ಹುಡುಗಿ ಏನ ಮಾವ ಚುಟು ಚುಟು ಅಂತೈತಿ ನನಗ